ಹಾಯ್ ಫ್ರೆಂಡ್ಸ್, ಮತ್ತೆ ನೋಡಿ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಜಾಕೆಟ್ ಅಂದರೆ ನಿಮ್ಗೆ ಗೊತ್ತಾಗಿರ್ಬೋದು, ನಾವೆಲ್ಲ ವಾಟರ್ ಆ್ಯಕ್ಟಿವಿಟಿ ಹೋಗ್ತಾಯಿದ್ದೀವಿ ಅಂತ. ಇನ್ನು ಆ್ಯಕ್ಟಿವಿಟಿ ಏನು ಇಲ್ಲಿ ತುಂಬ ಇರಲಿಕ್ಕಿಲ್ಲ, ಅದು ಇಟ್ಕೊಂಡಿದ್ದೀವಿ. ಸುಮ್ಮನೆ ಅಲ್ಲಿ ಹೋದ್ಮೇಲೆ ಇದೊಂದು ತರಬೇಕಿತ್ತು ಅಂತ ಆಗಬಾರ್ದಲ್ಲ ಅಂತ. ಸೊ ನಾವೀಗ ಹೋಗ್ತಾ ಇರೋ ಪ್ಲೇಸು ಮತ್ತಿಘಟ್ಟ ವಾಟರ್ ಫಾಲ್ಸ್. ತುಂಬ ಜನ ಬಂದಿದ್ದೀರಿ, ಎಲ್ರಿಗೂ ಗೊತ್ತಿದೆ ನನ್ನ ಫಾಲ್ಸ್ ಇದೆ ಅಂತ. ಸೊ ನಾನಿನ್ನೂ ಬರಲಿಲ್ಲಾಗಿದ್ದೆ. ನನ್ನ ಲೀಸ್ಟ್ನಲ್ಲಿ ಈಗ ಮತ್ತಿಘಟ್ಟ ಫಾಲ್ಸ್ ಒಂದು ಆ್ಯಡ್ ಆಯಿತು. ಇದೊಂದು ಬ್ಯೂಟಿಫುಲ್ ಟ್ರೆಕ್ಕಿಂಗ್ ಇಲ್ಲಿ ಮಾಡುವ. ಸೇಮ್ 3 ಜನ ಬಂದಿದ್ದೀವಿ. ಇವತ್ತಿನ ನಮ್ಮ ಕೊನೆಯ ಟ್ರೆಕ್ಕಿಂಗ್ ಆ್ಯಂಡ್ ಈ ವಾರದ ಕೊನೆಯ ಟ್ರೆಕ್ಕಿಂಗ್. ನೋಡಿ, ರಿವರ್ನ ಪಕ್ಕ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಜಾಸ್ತಿ ಡಿಫಿಕಲ್ಟ್ ಇಲ್ಲ, ಆರಾಮಾಗಿ ಮಾಡ್ಬೋದು. ಮಾರ್ನಿಂಗ್ ಸೆಷನಲ್ಲಿ ನಮಗೆ ಕಾಳಿಂಗ್ ಸರ್ಪ ಸಿಕ್ತು, ಅಂದರೆ ಕಿಂಗ್ ಕೋಬ್ರಾ ಸಿಕ್ಕಿತ್ತು. ಸೊ ಈಗೇನು ಸಿಗ್ತದೆ ಗೊತ್ತಿಲ್ಲ. ಇನ್ನು ಹೊಸ ಸಿಕ್ಕಿದ್ರೆ ಒಂಥರ ಮಜಾ ಇರ್ತಿತ್ತು. ಯಾವಾಗ ಹೊಸ ಸಿಗ್ತಾ ಇರ್ಲಿಕ್ಕೆ ನಾವೇನು ಅಂತ ಪಡ್ಕ ಬಂದಿರ್ಬೇಕು, ಅಷ್ಟು ಮೀಟ್ರು ಬೇಕು. ಬೆಳಗ್ಗೆ ಹಾಕಿದ್ದಕ್ಕೆ ಹೆದರಿಕೆಯಾಗಿ ಬೇಡ ಆಗತ್ತೆ ಕತೆ. ಈಗ ಮತ್ತೇನಾದ್ರು ಬಂದು ಸಿಕ್ಬಿಟ್ರೆ ನಾವು ಟ್ರೆಕ್ಕಿಂಗ್ ಮಾಡೋದು ಬಿಟ್ಟು ಬಿಡ್ತೀನಿ ಗ್ಯಾರಂಟಿ. ಈಗ ನಾವು ರಿವರಿಗೆ ಎಂಟ್ರಿ ಕೊಡ್ತೀವಿ. ನೋಡಿ, ಫುಲ್ ಬಿಸಿಲಿಗೆ ನೀರೆಲ್ಲ ಫುಲ್ ಕ್ಲೀನ್ ಕಾಣ್ತದೆ. ನೋಡಿ, ಎಲ್ಲ ಹೆಂಗೆ ಉಂಟು ಎಲ್ಲ ಕಾಣಿಸುತ್ತೆ. ನೋಡಿ ಗುಂಡಿ ಈಗ ಉಂಟು ನೀವು ಸಿಕ್ಕಾಪಟ್ಟೆ ಮಸ್ತಾಗ್ತದೆ. ಇವರು ನೋಡಿ, ಹೈ ಆಲ್ಟಿಟ್ಯೂಡ್ ಟ್ರೆಕ್ ಟೀಮ್ ಅಂತ ಬೋರ್ಡ್ ಹಾಕ್ಕೊಂಡು ರಿವರ್ ಟ್ರೆಕ್ಕಿಂಗಿಗೆ ಬಂದಿದ್ದಾರೆ. ನೋಡಿ, ಬ್ಲ್ಯಾಕಿ ಇದ್ದಾಳೆ ಇಲ್ಲಿ, ಗೋಸ್ಟ್ ಫಿಶ್. ಈ ಫಾಲ್ಸಿಗೆ ಬರಬೇಕಂತ ವರ್ಷಗಟ್ಲೆಯಿಂದ ಪ್ಲ್ಯಾನ್ ಮಾಡ್ತಿದ್ದೆ, ಬರ್ಬೇಕಂತ. ಅಂತೂ ಇಂತೂ ಇವತ್ತು ಕಾಲ ಕೊಟ್ಟು ಬಂದದ. ಇರೋದಕ್ಕೂ ಅಷ್ಟೇ ಕಾಲ ಕೊಟ್ಟು ಬರ್ಬೇಕಂತಾರಲ್ಲ, ಅದು ಕರೆ ಹೌದೆ. 2-3 ಪ್ಲೇಸ್ ನೋಡದೇ ಇರುವಂಥದ್ದೆಲ್ಲ. ಸೊ ಇವತ್ತು ಮತ್ತಿಘಟ್ಟ ಫಾಲ್ಸ್ ಇದು ಮಾತ್ರ ಜಬರ್ದಸ್ತ್ ಪ್ಲೇಸೇ. ಸಿಕ್ಕಾಪಟ್ಟೆ ಕಾಡು, ಸಿಕ್ಕಾಪಟ್ಟೆ ಎಲಿವೇಶನ್, ಸ್ಟ್ಯಾಮಿನಾ ಬೇಕು ಸಿಕ್ಕಾಪಟ್ಟೆ. ಇಲ್ಲಿದ್ರೆ ಕತೆ ಕುಂದಾಪುರ ಆಗಿಬಿಡ್ತದೆ. ಎಂತ ಅಂತಾರಲ್ಲ, 12 ಆಗ್ತದೆ ಹೇಳಿ, ಹಾಗೆ ಆಗ್ತದೆ ಪಕ್ಕ. ಹಾಗಾಗಿ ನಮ್ಮ ಊರಿಗೆ ಬರಬೇಕಿದ್ರೆ ರನ್ನಿಂಗ್ ಮಾಡಿರಿ, ಫಸ್ಟ್ ಪ್ರಾಕ್ಟೀಸ್ ಮಾಡಿರಿ, ಒಂದು 15 ದಿವಸ ಸೈಕ್ಲಿಂಗ್ ಹೊಡೀರಿ. ಸೈಕ್ಲಿಂಗ್ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಫಿಟ್ ಆಗ್ತೀರಿ ನೀವು. ಆಮೇಲೆ ಬರ್ರಿ, ಈಸಿ ಆಗ್ತದೆ. ನೀವು ಏನೂ ಆ್ಯಕ್ಟಿವಿಟೀಸಲ್ಲಿ ಡೈರೆಕ್ಟ್ ಇಲ್ಲಿ ಬರ್ತೀರಿ ಅಂದರೆ ಸಣ್ಣ ಪುಟ್ಟ ಫಾಲ್ಸಿಗೆ ಹೋಗ್ಬೇಕು, ಇಂಥದಕ್ಕೆಲ್ಲ ಬರ್ಲಿಕ್ಕೆ ಹೋಗ್ಬಾರ್ದು. ಕಡೆಗೆ ಹೊತ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ನಾವು ಬಂದರು. ಹಾಯ್ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಬ್ಯೂಟಿಫುಲ್ ವಾಟರ್ ಫಾಲ್ ನೋಡ್ಬೇಕಾದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಇನ್ಸ್ಪೈರ್ ಅಡ್ವೆಂಚರ್ಸನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ನೋಡಿ, ಒಂದು ವಾಟರ್ ಫಾಲ್ಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ನಮ್ಮ ಊರಿನ ಭರ್ಜರಿ ವಾಟರ್ ಫಾಲ್ಸ್. ಆ ಕಡೆ ಈ ಕಡೆ ನೋಡಿ, ಫುಲ್ ಸಣ್ಣ ಉಂಟು, ಇಲ್ಲಿ ಜಾಗ ಇಲ್ಲ. ಅಲ್ಲಿ ಹೋಗ್ಬೇಕೀಗ, ಮಸ್ತ್ ಮಜಾ. ಈಗ ನಾವಿಬ್ಬರು ಅಲ್ಲಿ ಸ್ವಿಮ್ ಮಾಡ್ಲಿಕ್ಕೆ ಹೋಗ್ಬೇಕಾ. ನಾನು ನೀರು ಕೆಳಗೆ ಕುತ್ಕೋಬೇಕಂತ ಪ್ಲ್ಯಾನ್ ಉಂಟು. ನೀರು ಸಿಕ್ಕಾಪಟ್ಟೆ ಉಂಟಲ್ಲಿ, ಕುತ್ಕೊಳ್ಳಿ ಆಗೋದಿಲ್ಲ, ಜಾಕೆಟ್ ಹಾಕ್ಕೊಂಡಿರೋದ್ರಿಂದ ಒತ್ತು ಹೋಗಿರ್ತದೆ. ಸೊ ನೋಡುವ. We both want to swim in this place, right? So how do you feel after seeing this waterfalls? It's going to be awesome, man. There will get a good massage. And I think it will be deep, so better we use a life jacket because safety is first. Yes, you want natural body massage. Yeah. So that's why we are going there. ನೋಡುವ ಏನೇನಾಗ್ತದೆ ಅಂತೇಳಿ, ಹೋಗಿ ಬರುವ. ಇನ್ ಕೇಸ್ ನಮ್ಗೇನಾದ್ರು ಆದರೆ ನಮಗೆ ಜಳಕ ಬರ್ಲಿಕ್ಕೆ ಹೇಳ್ರಿ, ನಿಲ್ತಿಟ್ಟಿದೆ. ಈಗ ಜಾಕೆಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ, ಈಗ ನಾನು ಇದು ಹಾಕೊಂಡ್ರೆ ರೆಡಿ ಆಯ್ತು. ಈಗ
ಫಾಲ್ಸಿಗೆ ಬಂದರೆ ಯಾವ ಥರ ಮಳ್ಳು ಹರಿಬೋದು ಮಜಾ ಮಾಡುವ ಅಂತ ನೋಡಿದ್ರಿ. ಸೊ ನಾವಿಲ್ಲಿ ಸ್ವಿಮ್ ಮಾಡಿದ್ವಿ, ಅಲ್ಲಿ ಫಾಲ್ಸ್ ಹತ್ರ ಅಲ್ಲಿ ಮೇಲ್ಗಡೆ ಬೇಕು ಕೂಡ ಹೋದ್ವಿ. ಸೊ ನೀವು ವಿಡಿಯೋದಲ್ಲಿ ನೋಡಿದ್ರಿ. ಸೊ ಈ ಥರ ಎಲ್ಲ ಇಲ್ಲಿ ಫಸ್ಟ್ ಮಳ್ಳು ಹರಿಬೋದು. ಸೊ ಒಂದೇನೆಂದರೆ ಸೇಫ್ಟಿ ಸಲುವಾಗಿ ನಾವು ಸೇಫ್ಟಿ ಜಾಕೆಟ್ ಯೂಸ್ ಮಾಡಬೇಕಷ್ಟೇ. ವಿತೌಟ್ ಜಾಕೆಟ್ ಹೋಗ್ಬೋದು, ಬಟ್ ಸೇಫ್ಟಿ ಅಲ್ಲ, ನಮ್ಮ ಜೀವಕ್ಕೆ ನಾವೇ ಹೊಣೆ. ಹಂಗಾಗಿ ಸೊ ನಾವು ಯಾರು ಮಾತು ಕಟ್ಕೊಂಡು ಹೋಗೋಕ್ಕಿಂತ ನಾವು ಜಾಕೆಟ್ ತೊಗೊಂಡು ಹೋಗೋದು ಬೆಸ್ಟ್. ಸೊ ನಾನಂತೂ ಆರಾಮಾಗಿ ಸುಮಾರು ಸತಿ ಹೋಗಿ ಬಂದೆ, ಒಂದು ಅರ್ಧ ಗಂಟೆ ಅಲ್ಲೇ ಇದ್ದೆ, ಮಸ್ತ್ ಮಜಾ ಬಂತು. ನೀವು ಕೂಡ ಬನ್ನಿ. ಸೊ ಇನ್ಸ್ಪೈರ್ ಅಡ್ವೆಂಚರ್ಸನ್ನು ಫಾಲೋ ಮಾಡಿ. ಇನ್ನು ಈ ಥರದ ತುಂಬ ಉತ್ತರ ಕನ್ನಡದ ವಾಟರ್ ಫಾಲ್ಸ್ ಬಗ್ಗೆ ಐಡಿಯಾ ತಿಳ್ಕೊಳ್ಳಿ. ನೀವು ಬನ್ನಿ, ಮಜಾ ಮಾಡಿ. ಬಾಯ್ ಬಾಯ್.